ಇಲ್ಲ, ಅವರು ಅದೇ ಹೇಳಿದ್ರು. ಸೊ ಬೆಳಿಗ್ಗೆ ಕೂಡ ನನಗೆ ಬೈದ್ರು ಅವರು, ಯಾರು ಅವನು ಆನ್ ಮಾಡಿದ್ದು ಇದನ್ನ ಆನ್ ಮಾಡಿದ್ದು. ಸೊ ಎಷ್ಟು ಚೆಂದಾಗಿ ಶ್ರದ್ಧಾಂಜಲಿ ಸಲ್ಲಿಸಿ ಎಷ್ಟು ಚೆನ್ನಾಗಿ ಅವ್ರ ಬಗ್ಗೆ ಇದು ಮಾಡಿ ಮಾಡಿದ್ವಿ. ಈಗ ಅಷ್ಟೆಲ್ಲ ಮಾಡಿ ಯಾರು ಬೇಕಂತ ಯಾರು ಈ ಥರ ಇದು ಮಾಡಿದ್ರು ಅಂತ ಅವರು ತುಂಬನೇ ಬೆಳಿಗ್ಗೆ ಮಾತಾಡಿದ್ದು. ತುಂಬ ನೋವಾಯಿತು, ತುಂಬ ಹರ್ಟ್ ಮಾಡ್ಕೊಂಡು ಅವನನ್ನು. ಎಷ್ಟು ಪ್ರೀತಿಸ್ತೀವಿ, ಎಷ್ಟು ರೆಸ್ಪೆಕ್ಟ್ ಇದೆ, ಎಷ್ಟು ಇದಿದೆ, ಯಾಕೆ ಈ ಥರ ಎಲ್ಲ ಮಾಡ್ತಾರೆ ಅಂತ. ಎನಿವೆ, ಅವ್ರಿಗೆ ಯಾರು ಏನೇ ಮಾಡಿದ್ರು ಅವ್ರನ್ನ ಚೆನ್ನಾಗಿಟ್ಟಿರಲಿದೆ ಅವರು, ಅಷ್ಟೇ ನಾವು ಕೇಳೋದು. ಇಟ್ಸ್ ಸಿಂಪಲ್. ಆ್ಯಂಡ್ ಇದೇ ಇದರಲ್ಲಿ ಯಾರಿಗೂ ತೊಂದರೆ ಕೊಡದೆ, ನೋವು ಮಾಡಿದೆ, ಎಲ್ಲೂ ಯಾರಿಗೂ ಮೋಸ ಮಾಡಿದೆ, ಸುಮ್ಮನೆ ನಾವು ಹೋಗೋಣ. ಯಾಕೆಂದರೆ ಇದ್ರ ಕಲ್ತಿರೋದು ಏನಪ್ಪ ಅಂದರೆ, ಎಷ್ಟೇ ಏನೇ ಇದ್ದರೂ, ಎಲ್ಲಿ ಏನೇ ನಾವು ಹೆಂಗೆ ಬದುಕಿದ್ರು, ಏನೇ ಇದ್ದರೂ ಕೊನೆಗಂತೂ ಯಾವುದು ಶಾಶ್ವತ ಅಲ್ಲ. ಏನಾದರೂ ಉಳಿಸ್ಕೋಬೇಕು ಅಂತಂದರೆ ಒಳ್ಳೆತನನ, ಸೊ ಪುನೀತ್ ರಾಜ್ಕುಮಾರ್ ಅವ್ರ ಥರ ಒಳ್ಳೇದನ್ನ, ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನ, ಜನಕ್ಕೆ ಬೆಳೆ ಒಳ್ಳೇದನ್ನ ಮಾಡೋ ಥರ ಉಳಿಸಿ ಹೋಗೋಣ. ಇವತ್ತು ಅವ್ರು ಹೋಗಿರ್ಬೋದು, ನಾಳೆ ನಾವು ಹೋಗ್ಬೋದು, ಅಷ್ಟೇ. ಅದ್ರ ಬಿಟ್ಟು ಬೇರೆ ಏನೂ ಇಲ್ಲ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್.